ನಮಸ್ತೆ, ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದೊಂದು ತಿಂದರೆ ಸಾಕು, ಕೆಮ್ಮು, ಶೀತ, ಜ್ವರ, ಶ್ವಾಸಕೋಶ ಸಮಸ್ಯೆ, ಗಂಟು ನೋವು ಈ ಜನ್ಮದಲ್ಲಿ ಬರಲ್ಲ. ಸಾಮಾನ್ಯವಾಗಿ ಕೆಮ್ಮು, ಶೀತ, ಜ್ವರ, ಗಂಟು ನೋವು, ಶ್ವಾಸಕೋಶ ಸಮಸ್ಯೆ ದೊಡ್ಡವರಿಂದ ಚಿಕ್ಕವರ ತನಕ ಸಾಮಾನ್ಯವಾಗಿ ಬರುತ್ತದೆ. ಶ್ವಾಸಕೋಶದಲ್ಲಿ ಕಫ ಕಟ್ಟಿರುತ್ತದೆ. ಇದರಿಂದ ಉಸಿರಾಟಕ್ಕೆ ತುಂಬ ತೊಂದರೆಯಾಗುತ್ತದೆ. ಈ ಎಲ್ಲ ಸಮಸ್ಯೆಗೆ ಈ ಮನೆಮದ್ದನ್ನು ಸೇವಿಸಿ. ಇದನ್ನು ಸೇವಿಸೋದ್ರಿಂದ ಕೆಮ್ಮು, ಶೀತ, ಜ್ವರ, ನೆಗಡಿ, ಶ್ವಾಸಕೋಶ ಸಮಸ್ಯೆ ಬೇಗ ಗುಣ ಆಗುತ್ತದೆ. ಈ ಮನೆಮದ್ದು ಮಾಡುವ ಬೇಕಾದ ಸಾಮಗ್ರಿಗಳು ನೋಡೋಣ ಬನ್ನಿ. ಮೆಣಸು, ಲವಂಗ, 2 ತುಂಡು ಚಕ್ಕೆ ಪುಡಿ, 1 ಜಾರ್ ತಗೊಳ್ಳಿ. ಆ ಜಾರಿಗೆ ಮೆಣಸನ್ನು 1 ಸ್ಪೂನ್ ಹಾಕಿ, ಅದ್ರ ಜೊತೆ ಲವಂಗ ಹಾಕಿ 1 ಸ್ಪೂನು, ಅದ್ರ ಜೊತೆ 2 ತುಂಡು ಚಕ್ಕೆಯನ್ನು ನೀಟಾಗಿ ಕಟ್ ಮಾಡಿ ಹಾಕಿ ಸಣ್ಣದಾಗಿ ಪುಡಿ ಮಾಡಿ. ಪುಡಿ ಮಾಡಿದ ನಂತರ ನೀಟಾಗಿ ಪುಡಿಯಾಗಿದೆ ಅಂತ ನೋಡಿ ಸಣ್ಣದಾಗಿ ಪುಡಿ ಮಾಡಿ. ಪುಡಿ ಮಾಡಿದ ನಂತರ ಒಂದು ಪ್ಲೇಟ್ ತಗೊಂಡು ಪ್ಲೇಟಿಗೆ ಪುಡಿಯನ್ನು ಹಾಕಿ 1 ಸ್ಪೂನ್ ಜೇನುತುಪ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಿದ್ದಾರೆ. ತುಪ್ಪದಿಂದ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗುತ್ತದೆ. ವೀಕ್ಷಕರೇ, ಮಗಕ್ಕಿಂತ ಮೊದಲು 1 ಲೋಟ ಬಿಸಿನೀರು ಕುಡಿದು ನಂತರ ಇದನ್ನು ಸೇವಿಸಬೇಕು. ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ನೀರನ್ನು ಕುಡಿಬಾರ್ದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು. ಥ್ಯಾಂಕ್ ಯು.